ಕನ್ನಡ ರೋಮಾಂಚನವೀ ಕನ್ನಡ. ನಿತ್ಯವು ತಾನುರಿದು ಲೋಕಕ್ಕೆ ದಿನಗರೆದು ಎಚ್ಚರಿಸೋ ಸೂರ್ಯನಿಗೆ ನಿದ್ದೆಯಿಲ್ಲ. ರಾತ್ರಿಗೆ ತಾನುಳಿದು ತಾಪಕ್ಕೆ ತಂತೆರೆದು ಸಂಚರಿಸೋ ಚಂದ್ರನಿಗೆ ಸ್ವಂತವಿಲ್ಲ. ಹೊಂಟಿ ನಾನು ಮರಗಳೇ, ಹೊಂಟಿ ನಾನು ಎಲೆಗಳೇ, ಕೊಕ್ಕಿನಲ್ಲಿ ತಿಂಡಿಯ ಗುಟುಕು ನೀಡು ಹಕ್ಕಿಯೇ, ಸ್ವಲ್ಪ ಉಳಿಸಿ ತಿನಿಸೆಯ. ನನಗೂ ಹಸಿವಿದೆ. ಮಣ್ಣನ್ನ ಕುಂಡದಾಗ ತುಂಬಿ ಕುಂಡಕ್ಕ ಗೊಬ್ಬರ ಬೆರೆಸಿ ಬಡವ ಬಡವ ನೆಡುವ ಗಿಡವ ಗಿಡಕ ನಿಂತ ನೀರುಣಿಸಿ ಬಿಸಿಲ ನೆರಳ ಬಳಿಗಿರಿಸಿ ಬಡವ ಬಡವ ಹೂವ ಬೆಳವ ಹೂವಿಂದ ಪೌಡರನ ಮಾಡಿ ಡಬ್ಬಿಗ ತುಂಬಿದವ ಬಡವ. ಮಾಂಗಲ್ಯ ಬಿಗಿದಾಗ ಗಟ್ಟಿ ಮೇಳ ಬಡಿದಾಗ ಅಕ್ಷತೆಯಲ್ಲೇ ಮದುವೆಯೇ. ಮನಸೊಂದೆ ಸಾಕಂತೆ ಸಾಕ್ಷಿಗೆ, ಅರಿಶಿಣವೇ ಬೇಕಂತೆ ತಾಳಿಗೆ. ಮಾಂಗಲ್ಯದಿಂದ ನಂಟಾದರೂ ಮನಸೇರೋ ಮದುವೆನೇ ಸುಖವೆಂದರು. ಕೆಟ್ಟಿದೆ ಗಲ್ಲವು ಕಟ್ಟಿದೆ, ಎಲ್ಲಿಗೆ ಹೋಗಿದೆ? ಕಾಲ್ಗಳು ಬೀಗುತ್ತಿವೆ, ಕಣ್ಗಳು ತೇಗುತ್ತಿವೆ, ಸೊಂಟವು ಜಗ್ಗದೆ ಹೆಣ್ಣೆದೆ ಹಿಗ್ಗಿದೆ, ಯಾಕಿಗೆ ಆಗಿದೆಯೇ? ರಾಗಿ ಹೊಲದಾಗೆ ಗಾಳಿ ಗುಡಿಸಲು ಬಯಸುವುದನ್ನೇ ತಪ್ಪು ಎಂದರೆ ಮನಸ್ಸಿಗೆ ಅವಮಾನ. ಕ್ಷಣಿಕ ಸುಖಕ್ಕೆ ಸೋಲದಿದ್ದರೆ ಮೋಹಕ್ಕೂ ಅಪಮಾನ. ಹಿಂದೆ ಅಂಗಿಯೇ ನಾಳಿನ ಕೂಸಿಗೆ, ಹಿಂದೆ ಗುಂಡಿಯೇ ನಾಳಿನ ಸಾವಿಗೆ. ಎದೆ ಮೂಡದೆ ನಾಳಿನ ಹಾಲಿಗೆ, ಆಸೆ ಕಾಡದೆ ನಾಳಿನ ಬಾಳಿಗೆ. ಅವಳ್ಯಾವಳ ನೊಕ್ಕು ವನವಾಸ ಪೊಕ್ಕು, ಕೌರವನ ಮಂಡಿ ಮುರಿದಲಂತೆ. ಅವಳ್ಯಾವಳ ಅತ್ತು ಅಪವಾದ ಹೊತ್ತು, ರಾವಣನ ವಂಶ ತೊಳೆದಲಂತೆ. ಇಬ್ಬರು ಕಂಡಿಹರು ಈ ಗಂಡಿನ ಬೆತ್ತಲೆಯ, ಇಬ್ಬರು ಬೆಳಗುವರು ಈ ಹೃದಯದ ಕತ್ತಲೆಯ. ತಾಯಿ ಇಲ್ಲದೆ ತವರಿಲ್ಲ, ಮಡದಿ ಇಲ್ಲದೆ ಮನೆಯಿಲ್ಲ. ಅನ್ನ ಚಿನ್ನ ಆಗೋಯ್ತು, ಚಿನ್ನ ದೇಶ ಬಿಟ್ಟೋಯ್ತು, ಕಾಸು ಕಾಂತ ಆಗೋಯ್ತು, ಬೇಳೆ ಬೆಟ್ಟ ಹತ್ತೋಯ್ತು. ತಾಯಿಯ ಆಣೆ ಇಟ್ಟರೆ ನ್ಯಾಯ ಮುಗಿತಾ ಇದ್ದ ಕಾಲ, ಗೋಣಿ ರೊಕ್ಕ ಕೊಟ್ಟರು ಬೊಗಸೆ ದವಸ ಬರದಿ ಕಾಲ. ಭೂಮಿಯ ಬಾಳು ಬರೀ 3 ದಿವಸ ಅಂತಾರೆ, 3 ದಿನದಲ್ಲಿ ಎಷ್ಟು ಸಾಧ್ಯ ಕಲಿಯೋದು? ಒಂದು ದಿನ ಕಲಿಯೋಕೆ, ಒಂದು ದಿನ ನಲಿಯೋಕೆ, ಎಲ್ಲ ಮೆಲುಕು ಹಾಕುತ್ತಾ ಒಂದು ದಿನ ಹೋಗೋಕೆ. ತಾಯಿ ನೆಲದ ಋಣ ತೀರಿಸಲೇಬೇಕು, ತಾಯಿ ಭಾಷೆ ನಿನ್ನ ಮಕ್ಕಳು ಕಲಿಬೇಕು. ಕಾವೇರಿ ನೀರಲ್ಲಿ ಬೇಳೆ ಬೇಯಿಸಬೇಕು, ಜನ್ಮ ನೀಡುತ್ತಾಳೆ ನಮ್ಮ ತಾಯಿ.
ಹೊಳೆಯುತ್ತಾಳೆ ಕಾವೇರಿ ತಾಯಿ. ಸಾವಿರ ಹೂವ ಎದೆ ಹನಿ ಬೇಕು ಜೇನಿನ ಗೂಡಾಗದು, ಸಾವಿರ ಭಾವ ಸಂಧಿಸಬೇಕು ಕನ್ನಡ ನಾಡಾಗಲು. ನೋಟಿನಲ್ಲಿ ಕಾಣುವುದು 14 ರಾಜ್ಯಗಳ ಲಿಪಿಗಳು, ಕನ್ನಡಕ್ಕೆ ಅಲ್ಲಿ ಉಂಟು 4ನೆಯ ದೊಡ್ಡ ಸ್ಥಾನಮಾನಗಳು. ಕನ್ನಡ ನಾಡ ಜನ್ಮದ ಹಿಂದೆ ತ್ಯಾಗಗಳ ಕಥೆಯಿದೆ.